ಮೃತಪಟ್ಟರು. ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನ ಮಾಡಿದೆ. ಮೆಡಿಕಲ್ ಶಾಪ್ಗಳ ದಂಧೆಯನ್ನ ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ. ಸರ್ಕಾರದ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಮೃತಪಟ್ಟರು. ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನ ಮಾಡಿದೆ. ಮೆಡಿಕಲ್ ಶಾಪ್ಗಳ ದಂಧೆಯನ್ನ ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ. ಸರ್ಕಾರದ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಮೃತಪಟ್ಟರು. ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನ ಮಾಡಿದೆ. ಮೆಡಿಕಲ್ ಶಾಪ್ಗಳ ದಂಧೆಯನ್ನ ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ. ಸರ್ಕಾರದ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಮೃತಪಟ್ಟರು. ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನ ಮಾಡಿದೆ. ಮೆಡಿಕಲ್ ಶಾಪ್ಗಳ ದಂಧೆಯನ್ನ ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ. ಸರ್ಕಾರದ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಮೃತಪಟ್ಟರು. ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ
ರಿಯಾಲಿಟಿ ಚೆಕ್ನ ಮಾಡಿದೆ, ಮೆಡಿಕಲ್ ಶಾಪ್ಗಳ ದಂಧೆಯನ್ನು ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ, ಸರ್ಕಾರದ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಪಟ್ಟರು ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನ ಮಾಡಿದೆ, ಮೆಡಿಕಲ್ ಶಾಪ್ಗಳ ದಂಧೆಯನ್ನು ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ, ಸರ್ಕಾರದ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಪಟ್ಟರು ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನ ಮಾಡಿದೆ, ಮೆಡಿಕಲ್ ಶಾಪ್ಗಳ ದಂಧೆಯನ್ನು ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ, ಸರ್ಕಾರದ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಪಟ್ಟರು ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನ ಮಾಡಿದೆ, ಮೆಡಿಕಲ್ ಶಾಪ್ಗಳ ದಂಧೆಯನ್ನು ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ. ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ, ಸರ್ಕಾರದ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ. ಪಟ್ಟರು ಆ ಮಕ್ಕಳ ಸಾವಿನ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ ಈ ಕಾಫ್ ಸಿರಪ್ ವಿಚಾರವಾಗಿ ಹೈ ಅಲರ್ಟ್ ಆಗಿದೆ. ಸಾವಿನ ಸಿರಪ್ ಅನ್ನ ಏನಿದೆ ಪರಿಸ್ಥಿತಿ ಅನ್ನೋದರ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನ ಮಾಡಿದೆ, ಮೆಡಿಕಲ್ ಶಾಪ್ಗಳ ದಂಧೆಯನ್ನು ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ರಿಯಾಲಿಟಿ ಚೆಕ್ನಲ್ಲಿ ಅನೇಕ ಶಾಕಿಂಗ್ ಮಾಹಿತಿ ಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ನೇ ಇಲ್ಲದೆ, ಸಲಹಾ ಚೀಟಿಯೇ ಇಲ್ಲದೆ ಕಾಫ್ ಸಿರಪ್ ಸಿಗುತ್ತೆ. ಅದು ಅದ್ರ ಗುಣಮಟ್ಟ ಏನು, ಅದು ವಿಷಕಾರಿನ ಅಲ್ವಾ, ಜನಕ್ಕೆ ಏನು ಗೊತ್ತಾಗಲ್ಲ. ದುಡ್ಡು ಕೊಟ್ಟರೆ ಸಾಕು, ಏನು ಬೇಕಾದರೂ ಸಿಗತ್ತೆ.
ಸಾವಿನ ಸಿರಪ್ ಬಿನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಮಾರ್ಕೆಟಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದನ್ನ ಜನತೆಯ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದೆ. ಸರ್ಕಾರದ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ನಿನ್ನೆ ಅಷ್ಟೆಲ್ಲ ಗೈಡ್ಲೈನ್ಸ್ ಕೊಟ್ಟ ಮೇಲೂ ಕೂಡ ಈಗಲೂ ಕೂಡ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಾಫ್ ಸಿರಪ್ ಸಿಗತ್ತೆ.